ಸಂಗೀತ ಹಾಡುಗಳನ್ನು ಹಾಡುವಂತಾಯಿತು ಎನ್ನುವಂಥ ಮಾತನ್ನು ಹೇಳಿ ನೆರೆದ ಸಭಿಕರ ಪ್ರೀತಿಯ ಚಪ್ಪಾಳೆಯನ್ನು ಗಿಟ್ಟಿಸಿಕೊಂಡರು. ಇದು ಕೂಡ ಒಂದು ಸಂತಸದ ಸಂಗತಿ. ಹೂವಿನೊಂದಿಗೆ ದಾರವೂ ಕೂಡ ಸ್ವರ್ಗಕ್ಕೆ ಹೋಗುವಂತೆ ನನ್ನ ಸ್ಥಿತಿಯಾಯಿತು ಎಂದ ಅವರ ಮಾತುಗಳನ್ನು ಕೇಳಿ ಸಭೆಯಲ್ಲಿ ಸಂತಸದ ಹೊಣಲು ಹರಿಯಿತು. ಆಮೇಲೆ ಈ ಸಭೆಯ ಅಧ್ಯಕ್ಷ ಅಂತ ಪ್ರೊಫೆಸರ್ ಚಂದ್ರಶೇಖರ ಕಿಯವರು ಕೃತಿಯನ್ನು ಲೋಕಾರ್ಪಣೆ ಮಾಡಲು ಬಂದಿರುವಂಥ ಡಾಕ್ಟರ್ ಜಿ ವಿ ನಂದನ್ ಅವರು ಹಾಗೂ ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಅಮ್ಮಾಜಿಯಂದೇ ಖ್ಯಾತನಾಮರಾದಂಥ ಶ್ರೀಮತಿ ರಜನಿ ಅಶೋಕ್ ಜುರಿಗಾಳ್ ಅವರು, ಶಿವಯೋಗಿ ತತ್ವ ಪ್ರಚಾರ ವೇದಿಕೆಯ ಸಂಘಟಕರಾದಂಥ ಶ್ರೀ ಬಸವರಾಜ ಮುರುಗೋಡ್ ಅವರು, ಕೃತಿಯ ಕುರಿತು ವಿಶೇಷವಾಗಿ ಮಾತನಾಡಲು ಬಂದಿರುವಂಥ ಸಂಗಮೇಶ್ ಗುಜುವಂಡ್ ಅವರು, ಶ್ರೀ ಬಿ ವಿ ಹಿರೇಮಠ ಅವರು ಕಲ್ಲು, ಹಾಗೆ ಈಶ್ವರಚಂದ್ರ ಬೆಟಗೇರಿ, ಡಾಕ್ಟರ್ ಎಲ್ ಎಸ್ ಚೌರಿ ಮಕ್ಕಳ ಸಾಹಿತಿ, ಇವರೆಲ್ಲರೂ ಗುರು ಹಿರಿಯರೆಲ್ಲರೂ ಸೇರಿ ಕೃತಿಯನ್ನು ಒಂದು ಬಿಡುಗಡೆ ಮಾಡಿರುವುದು ಸಭೆಯಲ್ಲಿ ಹರ್ಷದ ಹೊಣಲು ಹರಿಸಿತು. ಈ ಸಂದರ್ಭದಲ್ಲಿ ಆತ್ಮೀಯ ಸಂಪಾದಕರಾದಂಥ ಪ್ರಾಚಾರ್ಯ ಜಯಾನಂದ ಮಹಾದರವರ ಕುರಿತು ವಿಶೇಷವಾದಂಥ ಒಂದು ಚಪ್ಪಾಳೆ ಮೂಡಿ ಬಂದದ್ದು ಬಹಳ ಸಂತೋಷದ ಸಂಗತಿ. ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ ಡಾಕ್ಟರ್ ಅರುಣ್ ಸೌತ್ಕಾಯ್ ಅವರು 26 ದಿನಗಳ ಕೋವಿಡ್ ಮಹಾಮಾರಿಯಿಂದ ತಲ್ಲಣಗೊಂಡಂಥ ಆ ಸಂದರ್ಭದಲ್ಲಿ ಪ್ರಾಚಾರ್ಯ ಜಯಾನಂದ ಮಹಾದರವರು ಸಂಪನ್ಮೂಲ ವಿಷಯಗಳ ಕ್ರೋಢೀಕರಣ ಮಾಡಿ ಹಳ್ಳಿಯಿಂದ ದಿಲ್ಲಿಯವರೆಗೆ ಅಷ್ಟೇ ಅಲ್ಲದೆ ವಿದೇಶಗಳಲ್ಲಿಯೂ ಕೂಡ ಗೋಕಾವಿ ಗೆಳೆಯರ ಬಳಗವು ಮಾಡಿದಂಥ ಈ ಒಂದು ಗೋಕಾವಿಯ ಬುತ್ತಿಯನ್ನು ಉಣಗೊಳಿಸುವ ಒಂದು ಕಾರ್ಯದಲ್ಲಿ ಸಫಲರಾದ್ದನ್ನು ಶ್ಲಾಘಿಸಿದರು. ಗೋಕಾವಿ ಬಳಗದ ಕಾರ್ಯ ಶ್ಲಾಘನೆ ಎಂದರು. ಹಾಗೆ ಉದ್ಘಾಟನೆಯನ್ನು ಮಾಡಿದಂಥ ನಮ್ಮ ಖ್ಯಾತ ಉದ್ಯಮಿಯ ಅಂತ ಶ್ರೀ ಮಹಾಂತೇಶ್ ತಾಂಶಿಯವರು ಈ ಕಾರ್ಯಕ್ಕೆ ಸಹಕಾರ ನೀಡಿದ್ದನ್ನು ಸ್ಮರಿಸಿದರು. ಕೃತಿಯನ್ನು ಲೋಕಾರ್ಪಣೆ ಮಾಡಿದಂಥ ಡಾಕ್ಟರ್ ಜಿ ವಿ ನಂದನ್ ಅವರು ವಿಶ್ರಾಂತ ಕುಲಪತಿ ಕುಲಸಚಿವರು ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ಅವರು ಗ್ರಂಥ ಕುರಿತು ಲೋಕಾರ್ಪಣೆ ಮಾಡಿ ಸಂತಸ ವ್ಯಕ್ತಪಡಿಸಿದರು. ವಿಶೇಷವಾಗಿ ಗ್ರಂಥ ವಿಶ್ಲೇಷಣೆಯನ್ನು ಮಾಡಿದವರು ನಮ್ಮ ಪ್ರಾಚಾರ್ಯ ಅಂತ ಸಂಗಮೇಶ್ ಗುಜಗೊಂಡ್ ಮೂಡ್ಲಿಗೆಯವರು ಗೋಕಾವಿ ಬುತ್ತಿ ಗೋಕಾವಿ ಗೆಳೆಯರ ಪ್ರೀತಿ ಎಂದರು. 15/8/2019 ಒಂದು ಕರಾಳ ದಿನಗಳ ಒಂದು ಆರಂಭದಲ್ಲಿಯೂ ಸುಮಾರು 28 ದಿನಗಳ ವಿಶೇಷವಾದಂಥ ಒಂದು ಉಪನ್ಯಾಸಗಳನ್ನು ಕ್ರೋಢೀಕರಣ ಮಾಡಿ ಸುಮಾರು 44 ಲೇಖನಗಳನ್ನು ಸುಮಾರು 424 ಪುಟಗಳಲ್ಲಿ ಗೋಕಾವಿಯು ಬುತ್ತಿಯು ಆಕರಗೊಂಡಿರುವುದು ನಿಜವಾಗಿಯೂ ಶ್ಲಾಘನೀಯ ಎಂದು ನುಡಿದರು. ವಿಶೇಷವಾಗಿ ಒಂದು ಇಂಗ್ಲಿಷ್ ಆರ್ಟಿಕಲ್ ಆತ್ಮೀಯರಾದಂಥ ಶ್ರೀ ನಾಯಕ್ ಅವರು ಬರೆದಂಥ ಒಂದು ಲೇಖನ ಆಧ್ಯಾತ್ಮದ ಕುರಿತು ವಿಶೇಷವಾದಂಥ ಒಂದು ಅಲೆಯನ್ನು ಮೂಡಿಸಿದುದು ಬಹಳ ಒಂದು ಮಾರ್ಮಿಕವಾಗಿ ಚಿತ್ರಣಗೊಂಡದ್ರ ಬಗ್ಗೆ ಅವರು ಬಹಳ ವಿಮರ್ಶಾತ್ಮಕವಾಗಿ ಮಾತಾಡಿದರು. ಗಾಂಧೀಜಿ ಚಿಂತನೆ ಹಾಗೂ ಅಂಬೇಡ್ಕರ್ ಕುರಿತು ವಿಶೇಷವಾಗಿ MI ಜೋತಾವರ್ ಹಾಗೂ ನಾಡಿನ ಹಿರಿಯ ಸಾಹಿತಿ ಡಾಕ್ಟರ್ ಅರ್ಜುನ್ ವೈ ಪಂಗಣ್ಣವರವರು ಮಂಡಿಸಿದಂಥ ಆ ಲೇಖನಗಳ ಸಂಗ್ರಹ ಕುರಿತು ವಿಶೇಷವಾದಂಥ ಚರ್ಚೆಯಾಯಿತು. ಈ ಕರಣ ಹಸಿಗೆ ಅನ್ನುವಂಥ ಒಂದು ಕೃತಿ ಕುರಿತು ಸಂಪಾದನೆ ಮಾಡಿಕೊಟ್ಟಂಥ ಶ್ರೀ ಬಿ ವಿ ಹಿರೇ